ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ ಕನ್ನಡ ಮಾಸಿಕ ಪತ್ರಿಕೆ. ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗಳಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ. ಮೈಸೂರು ಫೆಬ್ರವರಿ 3 ಶ್ರೀ ಕ್ಷೇತ್ರ ಸುತ್ತೂರಿನ ಜಾತ್ರೆಯು ಇದೇ ತಿಂಗಳ ಫೆಬ್ರವರಿ 6 ರಿಂದ 11 ರವರೆಗೆ ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಯವರ ದಿವ್ಯ ಸಾನ್ನಿಧ್ಯದಲ್ಲಿ ನಡೆಯಲಿದೆ. ಈ ಸಂಬಂಧ ಇಂದು ಸುತ್ತೂರಿನಲ್ಲಿ ಪತ್ರಿಕಾಗೋಷ್ಠಿಯನ್ನು ನಡೆಸಲಾಯಿತು. ಫೆಬ್ರವರಿ 6 ರಂದು ವೀರಭದ್ರೇಶ್ವರ ಕುಂಡೋತ್ಸವ, 7 ರಂದು ಸಾಮೂಹಿಕ ವಿವಾಹ ಹಾಲ ಹರವಿ ಉತ್ಸವ, 8 ರಂದು ರಥೋತ್ಸವ, 9 ರಂದು ಶ್ರೀ ಮಹದೇಶ್ವರ ಕುಂಡೋತ್ಸವ ಮತ್ತು ಲಕ್ಷ ದೀಪೋತ್ಸವ, 10 ರಂದು ಶ್ರೀಮತಿ ಪಾರ್ವತಮ್ಮ ಮತ್ತು ಡಾಕ್ಟರ್ ಶ್ರೀ ಶಾಮನೂರು ಶಿವಶಂಕರಪ್ಪ ಅತಿಥಿ ಗೃಹದ ಉದ್ಘಾಟನೆ ಮತ್ತು ತೆಪ್ಪೋತ್ಸವ, ಹಾಗೂ 11 ರಂದು ಅನ್ನ ಬ್ರಹ್ಮೋತ್ಸವ ಕಾರ್ಯಕ್ರಮಗಳು ನಡೆಯಲಿದ್ದು, ಇವುಗಳ ಜೊತೆಗೆ ಹಲವಾರು ಧಾರ್ಮಿಕ ಕಾರ್ಯಕ್ರಮಗಳು, ವೈವಿಧ್ಯಮಯ ಸಾಂಸ್ಕೃತಿಕ, ಶೈಕ್ಷಣಿಕ ಹಾಗೂ ಕ್ರೀಡಾ ಚಟುವಟಿಕೆಗಳು ಜರುಗಲಿವೆ ಎಂದು ಜಾತ್ರಾ ಮಹೋತ್ಸವಕ್ಕೆ ಸಂಬಂಧಿಸಿದಂತೆ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು. ಈ ಪತ್ರಿಕಾಗೋಷ್ಠಿಯಲ್ಲಿ ಕಾರ್ಯದರ್ಶಿಗಳಾದ ಮಂಜುನಾಥ್, ಉದಯಶಂಕರ್, ಸುಬ್ಬಪ್ಪರವರು ಸೇರಿದಂತೆ ಜಾತ್ರಾ ಸಮಿತಿಯ ಸದಸ್ಯರುಗಳು ಭಾಗಿಯಾಗಿದ್ದರು. ಜಾತ್ರಾ ಮಹೋತ್ಸವ ಪ್ರತಿ ವರ್ಷ ಪುಷ್ಯ ಬೌಳ ದ್ವಾದಶಿಯಂದು ಪ್ರಾರಂಭಗೊಂಡು ಮಾಘ ಶುದ್ಧ ಬಿದಿಗೆಯವರೆಗೆ 6 ದಿನಗಳ ಕಾಲ ನಡೀತದೆ. ಇದರಲ್ಲಿ ಮಾಸ ಶಿವರಾತ್ರಿ ಎಂದು ಮುಖ್ಯವಾದ ರಥೋತ್ಸವ ಹಾಗೂ ಮಾಘ ಶುದ್ಧ ಪಾಡ್ಯಮಿ ಎಂದು ತೆಪ್ಪೋತ್ಸವ, ಮಿಕ್ಕ ದಿನಗಳಲ್ಲಿ ಸುಮಾರು 6 ದಿನಗಳ ಕಾಲ ಜಾತ್ರೆಯ ಬೇರೆ ಬೇರೆ ಕಾರ್ಯಕ್ರಮಗಳು ನಡೀತಾ ಇರ್ತದೆ. ಈ ಎಲ್ಲ ಕಾರ್ಯಕ್ರಮಗಳು, ಪೂಜಾ ಕೈಂಕರ್ಯಗಳು ನಮ್ಮ ಶ್ರೀಮಠದ ಭಕ್ತಾದಿಗಳಿಂದ, ಸೇವಾರ್ಥದಾರರಿಂದ, ಸಾರ್ವಜನಿಕರಿಂದ, ಸಂಘ ಸಂಸ್ಥೆಗಳ ಸಹಾಯದಿಂದ ಹಾಗೂ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳ ವಿವಿಧ ಇಲಾಖೆಗಳ ಸಹಾಯ ಸಹಕಾರಗಳಿಂದ ನಡೀತಾ ಇದೆ. ಜೊತೆಗೆ ಈ 6 ದಿನಗಳು ನಡೆಯುವಂಥ ಎಲ್ಲ ಕಾರ್ಯಕ್ರಮಗಳು ಇಂದಿನ ಜಗದ್ಗುರುಗಳಾದಂಥ ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳವರ ಒಂದು ದಿವ್ಯ ಆಶೀರ್ವಾದದಿಂದ ನಡೀತಾ ಇರೋದು ನಮ್ಮೆಲ್ಲರಿಗೂ ಒಂದು ಸುಯೋಗವೇ ಸರಿ. ಈ 6 ದಿನ ನಡೆಯುವಂಥ ಕಾರ್ಯಕ್ರಮಗಳಲ್ಲಿ ಮೊದಲನೇ ದಿನ ಕೊಂಡೋತ್ಸವ, 2ನೇ ದಿನ ಸಾಮೂಹಿಕ ವಿವಾಹ, 3ನೇ ದಿನ ರಥೋತ್ಸವ, 4ನೇ ದಿನ ಮಹದೇಶ್ವರ ಕೊಂಡೋತ್ಸವ ಮತ್ತು ಮಹದೇಶ್ವರ ಉತ್ಸವ, 5ನೇ ದಿನ ಬಹಳ ಪ್ರಚಲಿತದಲ್ಲಿ ನಡೆಯುವಂತಹ ತೆಪ್ಪೋತ್ಸವ ಹಾಗೂ 5ನೇ ದಿನ ಅನ್ನ ಬ್ರಹ್ಮೋತ್ಸವ. ಹೀಗೆ 6 ದಿನಗಳು ಅತ್ಯಂತ ವಿಜೃಂಭಣೆಯಿಂದ ನಡೆಯುತ್ತಿರುವಂಥವೆಲ್ಲ ನೋಡ್ತಾ ಬಂದಿದ್ದೀರಿ. ಬೇರೆ ಬೇರೆ ಕಾರ್ಯಕ್ರಮಗಳ ಜೊತೆಗೆ ವೈವಿಧ್ಯಮಯ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಶೈಕ್ಷಣಿಕ ಹಾಗೂ ಕ್ರೀಡಾ ಚಟುವಟಿಕೆಗಳು, ಎಲ್ಲ ಕಾರ್ಯಕ್ರಮಗಳು ನಡೀಲಿಕ್ಕೆ ನಾವೆಲ್ಲ ಸಿದ್ಧತೆ ಮಾಡಿಕೊಂಡಿದ್ದೀವಿ. ಇಲ್ಲಿ ಮುಖ್ಯವಾಗಿ ನಡೆಯುವಂಥ ಕಾರ್ಯಕ್ರಮಗಳು ರಂಗೋಲಿ ಹಾಗೂ ಶೋಭಾನ ಪದಗಳು, ಭಜನಾ ಮೇಳ. ಇದು ಒಂದು ರಾಜ್ಯ ಮಟ್ಟದ 39ನೇ ರಾಜ್ಯ ಮಟ್ಟದ ಭಜನಾ ಮೇಳ ನಡೀತಾ ಇದೆ. ಇದರಲ್ಲಿ ಈಗಾಗಲೇ ನಮಗೆ 636 ತಂಡಗಳು ಭಾಗವಹಿಸಿವೆ. ವಸ್ತು ಪ್ರದರ್ಶನ, ಕೇವಲ ಈ ವಸ್ತು ಪ್ರದರ್ಶನ ಕೆಲವು ವಸ್ತುಗಳನ್ನು ಪ್ರದರ್ಶನ ಮಾಡಲಿಕ್ಕೆ ಮಾತ್ರ ಮೀಸಲಾಗಿರದೆ ಇಲ್ಲಿ ಸ್ವಸಹಾಯ ಸಂಘಗಳು, ಗ್ರಾಮೀಣ ಕರಕುಶಲ ಉತ್ಪನ್ನಗಳು, ಕೈಮಗ್ಗ, ಜವಳಿ, ಕೈಗಾರಿಕೋದ್ಯಮಿಗಳು, ಶ್ರೀಶಕ್ತಿ ಸಂಘಗಳು ತಯಾರಿಸಿದಂತಹ ಅನೇಕ ಉತ್ಪನ್ನಗಳು, ಗುಡಿ ಕೈಗಾರಿಕೆಯ ವಸ್ತುಗಳನ್ನು ಸಹ ಇಲ್ಲಿ ಪ್ರದರ್ಶನ ಮತ್ತು ಮಾರಾಟಕ್ಕೆ ಎರಡಕ್ಕೂ ವ್ಯವಸ್ಥೆ ಮಾಡಲಾಗಿರುತ್ತದೆ. ಹಾಗೂ JSS ಪ್ರೌಢಶಾಲೆಯ ವಿದ್ಯಾರ್ಥಿಗಳಿಂದ ಸುಮಾರಕ್ಕೂ 200ಕ್ಕೂ ಹೆಚ್ಚು ಶಿಕ್ಷಣ ಮತ್ತು ವಿಜ್ಞಾನಕ್ಕೆ ಸಂಬಂಧಿಸಿದಂಥ ಮಾದರಿಗಳಿರ್ತವೆ. ಸುಮಾರು ಮೈಸೂರು ಮತ್ತು ನಗರ ಜಿಲ್ಲೆಯ ಎಲ್ಲ ವಿದ್ಯಾರ್ಥಿಗಳು ಬಂದು ಇದರ ಸದುಪಯೋಗವನ್ನು ಪಡ್ಕೊಳ್ತಾ ಇದ್ದಾರೆ. ಇನ್ನು ಪ್ರಮುಖವಾದದ್ದು ಸಾಮೂಹಿಕ ವಿವಾಹ. ತಬಲ ಪ್ರತಿ ವರ್ಷ ನೋಡಿದಂಗೆ ಈ ವರ್ಷ ಫೆಬ್ರವರಿ 7ರಂದು ಈ ಸಾಮೂಹಿಕ ವಿವಾಹ ನಡೀತಾ ಇದೆ. ಇದರಲ್ಲಿ ಅಂತರ್ಜಾತಿ ವಿವಾಹಗಳು, ವಿಶೇಷ ಚೇತನರು, ಹೊರ ರಾಜ್ಯದ ವಧುವರರು, ಹೀಗೆ ಅನೇಕ ವಿಶೇಷತೆಯಿಂದ ಕೂಡಿದ ವಿವಾಹಗಳಲ್ಲಿ ನಡೀತವೆ. ಅವರುಗಳಿಗೆ ವಧುವಿಗೆ ಸೀರ, ಕುಪ್ಪಸ, ಮಾಂಗಲ್ಯ, ಕಾಲುಂಗರ, ವರನಿಗೆ ಪಂಚ, ಒಲ್ಲಿ, ಶುಲ್ಕಗಳನ್ನ ನೀಡಲಾಗ್ತದೆ. ಸುಮಾರು ಈ ಒಂದು ಪ್ರಾರಂಭದ ಆ ದಿನ ಲಕ್ಷಾಂತರ ಜನ ಸೇರುವಂಥ ಒಂದು ಪ್ರಮುಖ ಅಂಶ. ಮತ್ತು ಕೃಷಿ ಮೇಳ, ತವಲ್ಲೈಗ ನೋಡ್ಬಂದು ಕೃಷಿ ಮೇಳನ, ಅದು ಲೈವ್ ಎಕ್ಸಿಬಿಷನ್ನು. ಈ ವರ್ಷ ಹನಿಯನಿಗೂ ಬರಪೂರ ತೆನೆ ಎಂಬ ಒಂದು ಶೀರ್ಷಿಕೆಯಲ್ಲಿ ಸಾಂಪ್ರದಾಯಿಕ ಹಾಗೂ ಅತ್ಯಾಧುನಿಕ ತಂತ್ರಜ್ಞಾನಾಧಾರಿತ ಕೃಷಿ ಮೇಳವನ್ನು ಆಯೋಜಿಸಲಾಗಿದೆ. ಇಲ್ಲಿ 1 ಎಕರೆಯಲ್ಲಿ ಕೃಷಿ ಪ್ರಮಾಣ ಅಂತೇಳಿ ಒಬ್ಬ ರೈತ 1 ಎಕರೆಯಲ್ಲಿ ಏನೆಲ್ಲ ಬೆಳೆಗಳನ್ನು ಬೆಳಿಬೋದು, ಅವನ ಸಂಸಾರವನ್ನು ಯಾವ ರೀತಿ ಅವನು ನಡೆಸ್ಬೋದು ಅನ್ನೋದ್ರ ಬಗ್ಗೆ 1 ಎಕರೆಯಲ್ಲಿ ಎಲ್ಲ ತರಕಾರಿ ಆಗ್ಬೋದು, ಬೇರೆ ಬೆಳೆಗಳಾಗ್ಬೋದು, ಹೂವಿನ ಬೆಳೆ ಆಗ್ಬೋದು, ಈ ರೀತಿ ಒಳ್ಳೆಯ ಕಾರ್ಯಕ್ರಮವನ್ನು ನಮ್ಮ ಕೃಷಿ ವಿಜ್ಞಾನ ಕೇಂದ್ರದವರು ಇದರಲ್ಲಿ ಸಾಧನೆಪಡಿಸ್ತಾ ಇದ್ದಾರೆ. ಅನುಕೂಲವಾಗುವಂತಹ ಕೃಷಿ ಉತ್ಪನ್ನಗಳ ಪ್ರದರ್ಶನ, ಮಾರಾಟ ವ್ಯವಸ್ಥೆ, ಜೊತೆಗೆ ತಳಿಗಳ, ದೇಶಿ ತಳಿಗಳ ಹಸು, ಕುರಿ, ಮೇಕೆ, ಕೋಳಿಗಳ ಪ್ರದರ್ಶನ ಸಹ ಮಾಡಲಾಗಿದೆ.
ಮತ್ತೆ ಕೃಷಿ ವಿಚಾರ ಸಂಕಲನ ಫೆಬ್ರವರಿ 9ರಂದು ವಿಶೇಷವಾಗಿ ರೈತ ಸಮುದಾಯಕ್ಕೆ ಅನುಕೂಲವಾಗಲಿ ಅನ್ನೋ ದೃಷ್ಟಿಯಿಂದ ಅದೊಂದು ವಿಚಾರ ಸಂಕಲನ ಇದೆ. ಮಿಗ್ದಂಗೆಯಲ್ಲಿ ಚಿತ್ರಕಲೆ ಮತ್ತು ಗಾಳಿಪಟ ಸ್ಪರ್ಧೆಗಳು, ಚಿತ್ರ ಸ್ಪರ್ಧೆಗಳು, ಚಿತ್ರಸಂತೆ. ಈ ಚಿತ್ರಸಂತೆಯಲ್ಲಿ ಹೊರಗಡೆ ರಾಜ್ಯದಿಂದನೂ ಬರ್ತಾ ಇದ್ದಾರೆ. ಮತ್ತೊಂದು ವಿಶೇಷವಾದಂಥದ್ದು ಕುಸ್ತಿ ಪಂದ್ಯಾವಳಿ. ಸುಮಾರು ಈ ಸಲ 65 ಪಂದ್ಯ ಕುಸ್ತಿ ಪಟುಗಳು ಪಂದ್ಯಗಳು ನಡೀತಾ ಇದೆ. ಮತ್ತು ನಮ್ಮ JSS ನುರಿತ ವೈದ್ಯರಿಂದ 6 ದಿನಗಳ ಕಾಲ ಆರೋಗ್ಯ ತಪಾಸಣಾ ಶಿಬಿರ ಮತ್ತು ಕ್ಯಾನ್ಸರ್ ತಪಾಸಣಾ ಶಿಬಿರವನ್ನು ಬೆಂಗಳೂರಿನ ಕ್ಯಾನ್ಸರ್ ಆಸ್ಪತ್ರೆಯವರು 6 ದಿನಗಳು ಅದನ್ನು ತಪಾಸಣೆ ಮಾಡಿ ಇಲ್ಲಿ ಏನಾದರೂ ಪ್ರಾಬ್ಲಮ್ ಇದ್ದರೆ ಹೆಚ್ಚಿನ ಒಂದು ಚಿಕಿತ್ಸೆಗಾಗಿ ಅವರು ಬೆಂಗಳೂರಿಗೆ ಕರ್ಕೊಂಡೋಗೋ ವ್ಯವಸ್ಥೆಯನ್ನು ಮಾಡ್ತಾ ಇದ್ದೀವಿ. ಜೊತೆಗೆ ಈ ವರ್ಷ ವಿಶೇಷವಾಗಿ ನಮ್ಮ ಶ್ರೀಮಠದ ಹತ್ತಿರ ಶ್ರೀಮತಿ ಪಾರ್ವತಮ್ಮ ಮತ್ತು ಶಾಮನೂರು ಶಿವಶಂಕರಪ್ಪ ಅತಿಥಿ ಗೃಹ ಅಂತೇಳಿ ಅವರ ಹೆಸರಲ್ಲಿ ಒಂದು ನಮಗೆ ಅತಿಥಿ ಗೃಹ ಕಟ್ಟಿಸಿದ್ದಾರೆ. ಅದು ಕಟ್ಟಡವನ್ನು ಫೆಬ್ರವರಿ 10ನೇ ತಾರೀಕು ಪ್ರಾರಂಭ ಉದ್ಘಾಟನೆ ಆಗ್ತಾ ಇದೆ. ಅದಕ್ಕೆ ಕೇಂದ್ರ ಸರ್ಕಾರದ ಗೃಹ ಸಚಿವರಾದ ಅಮಿತ್ ಶಾ ಜಿ ಅವರು ಬರ್ತಾ ಇದ್ದಾರೆ. ಮಿಕ್ಕಿದಂಗೆ ದೋಣಿ ವಿಹಾರ ಇರ್ತದೆ. ಗ್ರಾಮೀಣ ಜನತೆಗಾಗಿ ದೇಸಿ ಆಟಗಳು, ನಮ್ಮ ಶಾಲಾ ಮಕ್ಕಳಿಗೆ ದೇಸಿ ಆಟಗಳು, ಹಾಗೆಯೇ ದನಗಳ ಪರೀಕ್ಷೆ, ಕಪಿಲಾರತಿ, ನಮ್ಮೆಲ್ಲ ಮಕ್ಕಳಿಗೆ ಶಾಲಾ ಮಕ್ಕಳಿಗೆ ಅನುಕೂಲವಾಗಲಿ ಅಂತೇಳಿ ಸಾಂಸ್ಕೃತಿಕ ಮೇಳ, ಅಂತರ ಸಂಸ್ಥೆಗಳ ಸಾಂಸ್ಕೃತಿಕ ಮೇಳ ನಡೀತಾ ಇದೆ. ಸಾಂಸ್ಕೃತಿಕ ಮೇಳಗಳು ನಮ್ಮ ಗ್ರಾಮೀಣ ಪ್ರದೇಶದ ಎಲ್ಲ ಜನತೆಗೆ ಅನುಕೂಲ ಆಗಲಿ ಅಂತೇಳಿ ಸಾಂಸ್ಕೃತಿಕ ಕಾರ್ಯಕ್ರಮ ಅಂದರೆ ಗ್ರಾಮಾಂತರದಲ್ಲಿ ನಡೆಯುವಂತಹ ನಾಟಕಗಳು, ವಿಶೇಷವಾಗಿ ನೃತ್ಯಗಳು, ಗಾಯನ, ಇವೆಲ್ಲ ಕಾರ್ಯಕ್ರಮಗಳನ್ನು ನಾವು ಕಲಾವಿದರಿಗೆ ಪ್ರದರ್ಶನಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀವಿ. ಈ ಎಲ್ಲ ಕಾರ್ಯಕ್ರಮಗಳಲ್ಲಿ 6 ದಿನ ನಡೆಯುವಂಥ ಕಾರ್ಯಕ್ರಮಗಳಲ್ಲಿ ನಮ್ಮ ರಾಜ್ಯದ ವಿವಿಧ ಮಠಾಧಿಪತಿಗಳು, ಎಲ್ಲ ಸಮಾಜದ ಮಠಾಧಿಪತಿಗಳು, ಮುಖ್ಯಮಂತ್ರಿಗಳು, ಮಂತ್ರಿ ಮಹೋದಯರು, ಕೇಂದ್ರ ಸರ್ಕಾರದ ಮಂತ್ರಿ ಮಹೋದಯರು, ಕೈಗಾರಿಕೋದ್ಯಮಿಗಳು, ಸಮಾಜದ ಮುಖಂಡರು ಹಾಗೂ ನಮ್ಮ ಜನಪ್ರತಿನಿಧಿಗಳು ಎಲ್ಲ ಬಂದು ಇಲ್ಲಿ ಭಾಗವಹಿಸ್ತಾ ಇದ್ದಾರೆ. ಹಾಗಾಗಿ ಬೇಳೆ ಸುಮಾರು 250 ಕ್ವಿಂಟಲ್ ಬೇಳೆ ಇದೆ. ಒಂದು 20-25 ಸಾವಿರ ಟನ್ನಷ್ಟು ಇದು ಕೂಡ ಇದೆ. ಬೆಲ್ಲ ಇದೆ. ಅದರ ಜೊತೆಗೆ ನಾವು ತೆಂಗಿನಕಾಯಿ, ತರಕಾರಿ ಸುಮಾರು ಬೆಂಗಳೂರು ಮಾರ್ಕೆಟಿಂದ ಊಟಿ ಮಾರ್ಕೆಟು, ಮೈಸೂರು ಮಾರ್ಕೆಟು, ಪಾಂಡುಪುರ ಮಾರ್ಕೆಟು, ಗುಂಡ್ಲುಪೇಟೆ ಮಾರ್ಕೆಟು, ಎಲ್ಲ ಕಡೆಗೂ ಫ್ರೀ ತರಕಾರಿನೇ ಬರ್ತಾಯಿದೆ ಸರ್. ಪ್ರತಿ 6 ದಿನಕ್ಕಾಗೋಷ್ಟು ತರಕಾರಿನೇ ಬರುತ್ತೆ. ಕೆಲವೆಲ್ಲ ಅಕ್ಕಪಕ್ಕ ಗ್ರಾಮದಲ್ಲಿ ಸುಮಾರು ನಾವು 1000 ಕ್ವಿಂಟಲ್ ತರೋದಲ್ಲದೆ ಇಲ್ಲಿ ನಾವು ಒಂದು 40-50 ಗ್ರಾಮ್ಗಳೇ ಜಾತ್ರೆ ಟೈಮಲ್ಲಿ ಸ್ವಾಮೀಜಿನೇ ಬಂದು ಸ್ವತಃ ಬಂದು ಅವರು ಭಿಕ್ಷೆ ಮಾಡ್ತಾರೆ, ಭತ್ತ ಮತ್ತು ಕಾಣಿಕೆ ಭಿಕ್ಷೆ ಮಾಡ್ತಾರೆ. ಹಾಗಾಗಿ ಒಂದು 30-40 ಊರುಗಳಲ್ಲಿ ಪ್ರತಿ ಜಾತ್ರೆಯಲ್ಲೂ ಕೂಡ ಮಾಡೋದ್ರಿಂದ ಸುಮಾರು 1000 ಕ್ವಿಂಟಲ್ ಭತ್ತ ವಸೂಲಾಗುತ್ತೆ. ಒಂದು 10 ಲಕ್ಷ ರೂಪಾಯಿ ಕಾಣಿಕೆನೂ ಕೂಡ ಸ್ವಾಮೀಜಿ ಬಂದರು ಅಂತ ವಸೂಲಾಗುತ್ತೆ. ಅದಲ್ಲದೆ ಬೇರೆ ಬೇರೆ ದಾನಿಗಳು, ಸಂಘಗಳು, ಸರ್ಕಾರದ ವತಿಯಿಂದ ಮತ್ತು ಪೂಜಾ ಸೇವಾದಾರದಿಂದನೂ ಕೂಡ ಹಣ ಬರುತ್ತೆ. ಆ ಎಲ್ಲ ಕಡೆಯಿಂದ ಹೇಳಿ 25 ಲಕ್ಷ ಜನಕ್ಕೆ ನಾವು ವ್ಯವಸ್ಥೆ, ಸುಮಾರು 10,000 ಪ್ಲೇಟ್ಗಳನ್ನೇ ತರಿಸಿದ್ದೀವಿ. ನೀವು ಮುಂದೆ ನೋಡ್ಬೋದು ಪಾತ್ರೆಗಳೆಲ್ಲ ನಾವು ಈ ಫರೀದಾಬಾದ್ ಹರಿಯಾಣದಿಂದ ತರಿಸಿದ್ದೀವಿ ಪಾತ್ರೆಗಳು. ಸುಮಾರು 50 ಒಲೆಗಳಿಗಾಗುವಷ್ಟು ಪಾತ್ರೆಗಳು ನಮ್ಮ ಹತ್ರ ಇದೆ. ಒಂದು ಪ್ರತಿ ಟೈಮಲ್ಲೂ ಕೂಡ 500 ಜನ ಪ್ರತಿ ದಿನ ಅಡುಗೆ ಮಾಡೋರು ಸಿದ್ಧತೆ ಇರ್ತದೆ 6 ದಿನಕ್ಕೂ. ಅದಲ್ಲದೆ ಬಡಿಸೋರು ನಮ್ಮ JSS ಎಂಪ್ಲಾಯೀಸ್ ಜೊತೆಗೆ ಅಕ್ಕಪಕ್ಕದಿಂದ 30 ಊರಿನಿಂದ ಪ್ರತಿ ಊರಿನವರು ಇಂತಿಂಥ ದಿನ ಬಡ್ಸೋಕ್ಕೆ ಬರಬೇಕು ಅಂತ ಸೇವೆ ಮಾಡೋದಕ್ಕೆ ಅವರು ನಯನ ಪಂಚಾಯಿತಿ ಮಾಡಿ ಪ್ರತಿ ಊರಿನವರು ಪ್ರತಿ ಮನೆಯವರು ಬರ್ತಾರೆ ಸರ್. ಸುಮಾರು 5,000 ಜನ ಬಡ್ಸೋದಕ್ಕೆ ಸಂಜೆ 3 ಟೈಮು ಕೂಡ ಇರ್ತಾರೆ. ಅದಲ್ಲದೆ ನಮ್ಮ ವಾಲಂಟಿಯರ್ಸೇ 5,000 ಜನ ನಾವು ಕೂಡ ಇದ್ದೀವಿ. 5 ಜನಕ್ಕೆ ನಾವು ಹಂಚ್ಕೋತಾ ಇದ್ದೀವಿ. ಹೀಗೆ ಯಾವುದೇ ರೀತಿಯಲ್ಲೂ ಕೊರತೆ ಆಗಬಾರ್ದು ಅಂತೇಳಿ ಸ್ವಾಮೀಜಿಯವರು ಆದೇಶ ಮಾಡಿದ್ದಾರೆ. ಸುಮಾರು 200 ಕ್ವಿಂಟಲ್ ಸಕ್ಕರೆನ ನಮ್ಮ ಬನ್ನಾರಿ ಶುಗರ್ ಫ್ಯಾಕ್ಟ್ರಿ ಅವರು ಅದನ್ನು ದಾನ ಮಾಡಿದ್ದಾರೆ ಸರ್. ಪ್ರತಿ ವರ್ಷ ಅವರು 100, 50, ಈ ಸಾರಿ 200 ಕ್ವಿಂಟಲ್ನ, ಯಾಕೆಂದರೆ ಈ ಸಾರಿ ಶಕ್ತಿ ಯೋಜನೆಗಳಿಂದ ಬಹಳಷ್ಟು ಜನ ಮಹಿಳೆಯರು ಬರ್ತಾರೆ, ಪ್ರಸಾದಕ್ಕೆ ಅದನ್ನೇ ಆಗಬಾರ್ದು ಅನ್ನೋ ಕಾರಣಕ್ಕೆ ಈ ಸಾರಿ ಡಬಲ್ ಆಗ್ಬೋದು ಅನ್ನೋ ಕಾರಣಕ್ಕೆ 25 ಲಕ್ಷ ಜನಕ್ಕೆ ಆಗುವಷ್ಟು ವ್ಯವಸ್ಥೆ. ಸಕ್ಕರೆನೇ 200 ಕ್ವಿಂಟಲ್ನ ಅವರೊಬ್ಬರೇ ದಾನ ಮಾಡಿದ್ದಾರೆ. ಅದಲ್ಲದೆ ಅಕ್ಕಿನೂ ಕೂಡ ದಾನ ಮಾಡೋರಿದ್ದಾರೆ. ಒಂದು 500 ಸಿಲಿಂಡರ್ಗಳು, ಕಮರ್ಷಿಯಲ್ ಸಿಲಿಂಡರು, ನಮ್ಮ ಶ್ರೀಕಾಂತ್ ದಾಸ್
ಅವರು ಫ್ರೀಯಾಗಿ ಕೊಡ್ತಾ ಇದ್ದಾರೆ. ಅದಲ್ಲೇ 100 ಕ್ವಿಂಟಲ್ ರೈಸ್ನ ಪ್ರತಿ ವರ್ಷ ಜಾತ್ರೆಗೆ ಅವರು ಕೂಡ ಕೊಡ್ತಾ ಇದ್ದಾರೆ ಸರ್. ಈಗ ನೀವು ನೋಡ್ತಾ ಇದ್ದಾರಲ್ಲ ಈ ಪಾತ್ರೆಗಳು, ಒಂದು ಸಾರಿ ತೆಗೆದ್ರೆ 5 ಕ್ವಿಂಟಾಲ್ ರೈಸ್ ಆಗಲಿ ಅಥವಾ ಸಾಂಬಾರ್ ಆಗಲಿ ಅಥವಾ ಹುಳಿ ಆಗಲಿ ಪಾಯಸ ಆಗಲಿ 5 ಕ್ವಿಂಟಾಲು ಇದು ಹಿಡಿತದೆ ಸರ್. ಅದು ಈಗ ನೋಡಿದ್ರಲ್ಲ ಇಂಥದ್ದು ಒಂದು 50 ಒಲೆಗಳಿದೆ ಈ ಎಂಡಿಂದ ಎಂಡ್ ತನಕ. 8 ಟೈಮು ಒಂದೇ ಸರಿ ಸ್ವಾಮೀಜಿ ಪೂಜೆ ಮಾಡಿ ಶುರು ಮಾಡಿಸ್ತಾರೆ ಬೆಳಿಗ್ಗೆ. ಪ್ರತಿ ದಿನ ಸ್ವಾಮೀಜಿ ಬಂದು ನಿಂತ್ಕೊಂಡು ಅವರು ಮಹಾಮಂಗಳಾರತಿ ಮಾಡಿ ಪೂಜೆ ಮಾಡ್ತಾರೆ ಅಗ್ನಿ ಪೂಜೆಗೆ. ಹಾಗಾಗಿ 3 ಟೈಮು ಕೂಡ ಒಲೆ ಆರ ಪ್ರಶ್ನೆ ಇಲ್ಲ, ಪ್ರತಿ ಸಾರಿನೂ ಚೇಂಜ್ ಆಗ್ತಾ ಇರ್ತದೆ. ಒಂದು ದಿನಕ್ಕೆ 100 ಕ್ವಿಂಟಾಲ್ ರೈಸು ಆಗ್ಬೋದು, ಒಂದಿನ 200 ಕ್ವಿಂಟಾಲ್ ರೈಸ್ ಆಗುತ್ತೆ. ಅದರಲ್ಲೂ ತೆಪ್ಪೋತ್ಸವ ರಥೋತ್ಸವ ದಿನ ಅಂತೂ ಒಂದು 400-500 ಕ್ವಿಂಟಾಲು ಸಂಜೆ ತನಕ 3 ಟೈಮ್ ಕೂಡ ಬೇಯ್ತಾನೆ ಇರ್ತದೆ. ಬಂದಂಗೆ ಪ್ರಸಾದ ವ್ಯವಸ್ಥೆ ಮಾಡಿಸ್ತಾ ಇದ್ದೀವಿ. 500 ಜನ ಈ ಅಡುಗೆ ಮಾಡೋರೇ 500 ಜನ ಇದ್ದಾರೆ ಸರ್. ಬೇರೆ ಬೇರೆ ಊರಿನಿಂದ ಅವರು ಕಾಂಟ್ರಾಕ್ಟ್ ತಗೊಂಡಿದ್ದಾರೆ, ಬಂದು ಅವರು ಅನ್ನ ಸಾಂಬಾರು ಪಾಯಸ ಹುಳಿ ಅದರಲ್ಲದೆ ಸ್ವೀಟ್ ಮಾಡೋಕ್ಕೆ ಪ್ರತ್ಯೇಕವಾಗಿ ಅದನ್ನೇ ಗುತ್ತಿಗೆ ಕೊಟ್ಬಿಟ್ಟಿದ್ದಾರೆ. 100 ಕ್ವಿಂಟಾಲು ಬೂಂದಿ ಮಾಡೋದು, ಒಂದು 500,000 ಬಾದಶಾ, 500,000 ಮೈಸೂರು ಪಾಕು, ಮತ್ತು ಇದ್ರ ಜೊತೆಗೆ ಕೊಬ್ಬರಿ ಮಿಠಾಯಿ, ಮತ್ತು ಮಾಗಲಿ ಪುಡಿ ಅಂತ ಅಂದ್ಬಿಟ್ಟು ಅದು ರಾಯಚೂರಿನಲ್ಲಿ ರೆಡಿ ಆಗ್ತಾ ಇದೆ. 100 ಕ್ವಿಂಟಾಲು ಎಲ್ಲ ಟೈಮಲ್ಲೂ ಸ್ವೀಟ್ ಕೊಡಬೇಕು ಅಂತ ಸ್ವಾಮೀಜಿ ಆದೇಶ ಆಗಿದೆ. ಅದಲ್ಲದೆ ಇಲ್ಲಿ ಬಡಿಸೋದಕ್ಕೆ ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ಊಟ, ರಾತ್ರಿ ಊಟಕ್ಕೆ 5,000 ಜನ ನಮ್ಮ ಈ ಬಡಿಸೋಂಥ ಸಿದ್ಧತೆ ಇದೆ. ಎಲ್ರಿಗೂ ನಮಸ್ಕಾರ. ಈ ಒಂದು ಸುತ್ತೂರು ಜಾತ್ರಾ ಮಹೋತ್ಸವದ ಅಂಗವಾಗಿ ನಾವು ICRJSS ಕೃಷಿ ವಿಜ್ಞಾನ ಕೇಂದ್ರ ಸುತ್ತೂರಿನಿಂದ ಕೃಷಿ ಮೇಳವನ್ನು ಪ್ರತಿ ವರ್ಷದಂತೆ ಈ ವರ್ಷನೂ ಆಯೋಜನೆ ಮಾಡಿದ್ದೇವೆ. ಈ ಒಂದು ಕೃಷಿ ಮೇಳದಲ್ಲಿ ನಾವು ಪ್ರಮುಖವಾಗಿ ತೋಟಗಾರಿಕೆ ಬೆಳೆಗಳು ಹಾಗೂ ಕೃಷಿ ಬ್ರಹ್ಮಾಂಡ ಹಾಗೂ ಹೂವಿನ ಬೆಳೆಗಳು, ಮೇವಿನ ಬೆಳೆಗಳು, ದೇಸಿ ಹಸುಗಳ ಜಾನುವಾರು ಪ್ರದರ್ಶನ, ಅದಲ್ಲದೆ ಕೃಷಿಗೆ ರಿಲೇಟೆಡ್ ಆಗಿರೋ ಎಲ್ಲ ಒಂದು ಮಳಿಗೆಗಳನ್ನ ನಾವಲ್ಲಿ 103 ಹೆಚ್ಚು ಮಳಿಗೆಗಳನ್ನ ಕೊಡ್ತೀವಿ. ಅಲ್ಲಿ ಕೃಷಿಗೆ ಉಪಯುಕ್ತ ಆಗುವಂತಹ ಯಂತ್ರೋಪಕರಣಗಳಿರ್ಬೋದು, ಮೌಲ್ಯವರ್ಧಿತ ಆಹಾರ ಇರ್ಬೋದು, ಅವೆಲ್ಲದನ್ನ ಅಲ್ಲಿ ಪ್ರದರ್ಶನ ಮಾಡಿ ಮಾರಾಟಕ್ಕೂ ಸಹ ವ್ಯವಸ್ಥೆ ಮಾಡಿಕೊಡ್ತೀವಿ. ಇಲ್ಲಿ ಮುಖ್ಯವಾಗಿ ಈ ಸಲ ಪ್ರಮುಖ ಆಕರ್ಷಣೆ ಅಂತಂದ್ರೆ ಈ ಒಂದು ಹಸಿರೆಲೆ ಹಸಿರು ಶೇಡ್ ನೆಟ್ ಅಲ್ಲಿ ಒಂದು ಪುಷ್ಪ ಕೃಷಿನ ಪ್ರಮುಖವಾಗಿ ಹಾಕಿದೀವಿ ಈ ವರ್ಷ. ಪ್ರತಿ ಸಲ ವಿದೇಶಿ ತರಕಾರಿಗಳನ್ನ ಹಾಕ್ತಿದ್ವಿ, ಈ ಸಲ ವಿದೇಶಿ ತರಕಾರಿಗಳ ಜೊತೆಗೆ ನಾವು ಪುಷ್ಪ ಕೃಷಿನೂ ಸಹ ಮಾಡ್ಬೋದು ಅನ್ನೋ ಒಂದು ನಿಟ್ಟಿನಲ್ಲಿ ಈ ಒಂದು ಪುಷ್ಪವನ್ನು ಸಹ ಹಾಕಿದ್ದೀವಿ. ಅದಲ್ದಲೆ ಒಂದು ಎಲ್ಲ ಬೇರೆ ಬೇರೆ ಕಂಪ್ನಿಗಳಿರ್ಬೋದು, IHR ಇಂದ ಇರ್ಬೋದು, ಅಭಿವರ್ಧಿತ ಒಂದು ತಳಿಗಳನ್ನೂ ಸಹ ಈ ಸಲ ಹಾಕಿದ್ದೀವಿ. ಎಲ್ಲ ಒಳ್ಳೆ ಫ್ರೂಟಿಂಗ್ ಸ್ಟೇಜಲ್ಲಿ ಇದ್ದಾವೆ. ರೈತರುಗಳು ಯಾವುದು ಚೆನ್ನಾಗಿದೆ, ಯಾವುದು ರೋಗ ಕಡಿಮೆ ಇದೆ ಅನ್ನೋದನ್ನ ನೋಡಿ ಆಯ್ಕೆ ಮಾಡ್ಕೊಳ್ಬೋದು ಅವ್ರವ್ರ ಜಮೀನಿನಲ್ಲಿ. ಅದರಿಂದ ಮುಂದೆ ಬಂದು ಒಂದು ಸೂರ್ಯನ ಒಂದು ಇದು ಸೊಪ್ಪು ತರಕಾರಿಗಳಲ್ಲೇ ನಾವು ಸೂರ್ಯನ ಮಾಡಿದ್ದೀವಿ, ಅದು ಒಂದು ಪ್ರಮುಖ ಆಕರ್ಷಣೆ ಆಗಿದೆ. ಅದಲ್ಲದೆ ಪುಷ್ಪ ಕೃಷಿನಲ್ಲಿ ಸ್ವಸ್ತಿಕ ಆಕಾರದಲ್ಲಿ ನಾವು ಒಂದು ಪುಷ್ಪ ಕೃಷಿನೂ ಸಹ ಮಾಡಿದ್ದೀವಿ. ಅಲ್ಲಿ ಸುಮಾರು 25-25 ಹೆಚ್ಚು ಒಂದು ಹೂವಿನ ಗಿಡಗಳನ್ನು ಬೆಳೆಸಿದ್ದೀವಿ. ಸತತವಾಗಿ ಸೆಪ್ಟೆಂಬರಿಂದ 3 ತಿಂಗಳ ಅವಧಿಯಲ್ಲಿ ನಾವು ಈ ಒಂದು ಕಾರ್ಯಗಳನ್ನ ಪ್ಲಾನ್ ಮಾಡಿಕೊಂಡು ಇದೇ ಟೈಮ್ಗೆ ಹೂವು ಹಣ್ಣು ಎಲ್ಲ ಬಿಡುವ ಹಾಗೆ ನಾವು ನಮ್ಮ ವಿಜ್ಞಾನಿಗಳೆಲ್ಲ ಪ್ಲಾನ್ ಮಾಡಿ ಇದನ್ನ ಸತತವಾಗಿ 4 ತಿಂಗಳಿಂದ ನಾವು ಶ್ರಮವಹಿಸಿ ಈ ಒಂದು ಕೃಷಿ ಮೇಳನ ಆಯೋಜನೆ ಮಾಡಿದ್ದೀವಿ. ಅದರಿಂದ ಮುಂದಕ್ಕೆ ಒಂದು ಮೇವಿನ ಬೆಳೆಗಳಿಗೆ ಆದ್ಯತೆ ನೀಡಿ ರೆಡ್ ನೇಪಿಯರು ಹಾಗೂ ಸಿಹಿಗೆಣಸು, ಈ ಮೇವಿಗೂ ಸಹ ಸಿಹಿಗೆಣಸು ಬಳ್ಳಿನ ಬಳಸ್ಬೋದು, ಅದನ್ನು ತಿಳಿಸೋದಕ್ಕೋಸ್ಕರ ಸಿಹಿಗೆಣಸಿನ ಬಳ್ಳಿನ ಸಹ ಹಾಕಿದ್ದೀವಿ. ರಾಷ್ಟ್ರ ಲಾಂಛನಕ್ಕೆ ಪ್ರಾಮುಖ್ಯತೆ ಕೊಡಬೇಕು ಅಂತ ಒಂದು ಸೆಲ್ಫಿ ತೋಟದ ಸೆಲ್ಫಿ ಗಾರ್ಡನ್ ಅಲ್ಲಿ ರಾಷ್ಟ್ರ ಲಾಂಛನವನ್ನ ಪ್ರಮುಖವಾಗಿ ಪ್ರಮುಖ ಆಕರ್ಷಣೆಯಾಗಿ ಇಟ್ಟಿದ್ದೀವಿ. ನಾನು ಡಾಕ್ಟರ್ ವಿನಯ್ ಜಿ ಎಂ ಅಂತ, ತೋಟಗಾರಿಕಾ ವಿಜ್ಞಾನಿಯಾಗಿ ICRJSS ಕೃಷಿ ವಿಜ್ಞಾನ ಕೇಂದ್ರ ಕೆಲಸ ನಿರ್ವಹಿಸ್ತಿದ್ದೇನೆ. ನಿಮಗೆಲ್ಲ ನಮ್ಮ ಕೃಷಿ ಮೇಳಕ್ಕೆ ಸ್ವಾಗತ ಕೋರ್ತಾ ಇಲ್ಲಿ. ಈ ವರ್ಷದಲ್ಲಿ ನಮ್ಮ ಪ್ರಮುಖ ಆಕರ್ಷಣೆ ಅಂದ್ರೆ ಲಾಸ್ಟ್ ಇಯರ್ ಹೋದ ವರ್ಷ ಬರಗಾಲ ಇರೋದ್ರಿಂದ ಕಡಿಮೆ ನೀರು ಉಪಯೋಗಿಸ್ಕೊಂಡು ಬೆಳೆಯತಕ್ಕಂತ ಒಂದು ಬೆಳೆಗಳನ್ನ ಪ್ರತ್ಯಕ್ಷಿತ ಕೊಟ್ಟಿದ್ದೀವಿ. ಅದರ ಜೊತೆಗೆ ಹನಿ ನೀರಾವರಿ ಪದ್ಧತಿಗಳು ಉಪಯೋಗಿಸ್ಕೊಂಡು ಯಾವ ರೀತಿ ಬೆಳೆಯೋದು, ಮತ್ತೆ ತುಂತುರು ನೀರಾವರಿ ಪದ್ಧತಿ ಬಳಸ್ಕೊಂಡು ಅಂದ್ರೆ ಕಡಿಮೆ ನೀರಲ್ಲಿ ಹೆಚ್ಚು ಇಳುವರಿ ಬರ್ತಕ್ಕಂಥ ತಳಿಗಳನ್ನ ಮತ್ತೆ ವಿಧಾನಗಳನ್ನ ಬಳಸ್ಕೊಂಡು ಪ್ರತ್ಯಕ್ಷತೆ ಮಾಡಿದ್ದೀವಿ. ಪ್ರತಿ ವರ್ಷದಿಂದ ಈ ಸರಿ ಕೂಡ ಎಲ್ಲ ತರಕಾರಿ ಬೆಳೆಗಳು, ಎಲ್ಲ ಹೂವಿನ ಬೆಳೆಗಳು, ಎಲ್ಲ ಏಕದಳ ಆಗಿರ್ಬೋದು, ದ್ವಿದಳ ಆಗಿರ್ಬೋದು, ಎಲ್ಲ ತರದ ಅಗ್ರಿಕಲ್ಚರ್ ಕ್ರಾಪ್ಸ್ನ ಇಲ್ಲಿ ಡೆಮೋ ಅಂದ್ರೆ ರೈತರಿಗೆ ಪ್ರಾತ್ಯಕ್ಷಿಕೆ ನೋಡಲು ಮಾಡಿದ್ವಿ. ಇಲ್ಲೇನಪ್ಪ ಅಂದ್ರೆ ನಿಮಗೆ ಇಲ್ಲಿ ನೋಡ್ತಾ ಇರೋದು ಇದು ಗ್ರೀನ್ ನೆಟ್ ಅಲ್ಲಿ ಮತ್ತೆ ಹಸಿರು ಮನೆಯಲ್ಲಿ ಬೆಳೆದಿರ್ತಕ್ಕಂಥ ತರಕಾರಿ ಬೆಳೆಗಳು, ಸಲಾಡ್ ಬೆಳೆಗಳು ಅಂತ ಹೇಳ್ಬಿಟ್ಟು.
ಸಲಾಡ್ ಬೆಳೆಗಳಂದ್ರೆ ನಾವು ಹೆಚ್ಚಾಗಿ ಹೋಟೆಲ್ಗಳಲ್ಲಿ ನಾವು ಸಲಾಡ್ ಆಗಿ ಯೂಸ್ ಮಾಡ್ತಕ್ಕಂತ ಉಪಯೋಗಿಸಿದ ಬೆಳೆಗಳನ್ನಾಗಿರ್ತವೆ ಹಾಗೂ ಡೈರೆಕ್ಟ್ ಆಗಿ ತಿನ್ಬೋದು. ಇವು ವಿಶೇಷತೆ ಏನಪ್ಪ ಅಂದ್ರೆ ಇದರದ್ದು ಕಡಿಮೆ ಸಮಯದಲ್ಲಿ ಹೆಚ್ಚು ಇಳುವರಿ ಕೊಡ್ತಕ್ಕಂಥ ಬೆಳೆಗಳು ಮತ್ತೆ ಹೆಚ್ಚು ಆದಾಯ ಬರ್ತಕ್ಕಂಥ ಬೆಳೆಗಳು, ರೈತರಿಗೆ ಪರಿಚಯ ಮಾಡಲಿಕ್ಕೆ ಈ ತರ ಬೆಳೆಗಳನ್ನ ಪ್ರತಿ ವರ್ಷ ಮಾಡ್ತಾ ಇದ್ದೀವಿ. ಅದರಲ್ಲಿ ಈ ಸರಿ ಸ್ವಲ್ಪ ಹೂವಿನ ಗಿಡಗಳು ಕೂಡ ಸೇರಿಸಿದ್ದೀವಿ ನಾವು. ಹೂವಿನ ಗಿಡಗಳು ಏನಕ್ಕಪ್ಪ ಅಂತ ಹೇಳಿದ್ರೆ ಇತ್ತೀಚಿನ ದಿನಗಳಲ್ಲಿ ಏನಾಗುತ್ತೆ ಅಂದ್ರೆ ಯಾವುದೇ ನಾವು ಫಂಕ್ಷನ್ ಮಾಡ್ತಿದ್ದೀವಿ ಅಂತ ಹೇಳಿದ್ರೆ ಜಾಸ್ತಿ ಪ್ಲಾಸ್ಟಿಕ್ ಹೂಗಳು ಬಳಕೆ ಜಾಸ್ತಿ ಆಗ್ತಿದೆ. ಹಂಗಾಗಿ ಹೂವು ಬೆಳೆಗಾರರು ತುಂಬ ಕಡಿಮೆ ಆಗ್ತಿದ್ದಾರೆ, ಹೂವು ಬೆಳಿಲಿಕ್ಕೆ ಪ್ರೋತ್ಸಾಹ ಅವ್ರಿಗೆ ಸಿಗ್ತಾ ಇಲ್ಲ, ಅವರು ಹಿಂಜರಿತಾ ಇದ್ದಾರೆ. ಹಂಗಾಗಿ ಹೂವು ಬೆಳೆಗಳು ಕೂಡ ಬೆಳಿಬೋದು, ಬೆಳೆದು ಅದಕ್ಕೆ ಲಾಭ ಪಡಿಬೇಕು ಮತ್ತೆ ಅವ್ರಿಗೊಂಥ ಜಾಗೃತಿ ಮೂಡಿಸ್ಬೇಕು. ಪ್ಲಾಸ್ಟಿಕ್ ಬಳಕೆ ನಿಷೇಧ ಮಾಡಿ. ನಮ್ಮ ಪ್ಲಾಸ್ಟಿಕ್ ಬಳಕೆ ಅಂದ ತಕ್ಷಣ ಪ್ಲಾಸ್ಟಿಕ್ ಹೂಗಳು ಜಾಸ್ತಿ ಬರೋದು ಚೀನಾದಿಂದ. ಚೀನಾದಿಂದ ಬರ್ತಿದೆ ಅಂದರೆ ಕಡಿಮೆ ರೇಟಿಗೆ ಸಿಗುತ್ತೆ, ಹಂಗಾಗಿ ಚೆನ್ನಾಗಿ ಡೆಕೋರೇಷನ್ಗೆ ನೋಡೋಕ್ಕೆ ಚೆನ್ನಾಗಿ ಕಾಣುತ್ತೆ. ಬಟ್ ಅದು ಅದ್ರದ್ದು ವ್ಯಾಲ್ಯೂ ಇರಲ್ಲ. ನಾವು ಒಂದು ಸರಿ ಯೂಸ್ ಮಾಡಿದ್ದು ಮತ್ತು ರಿಪೀಟಾಗಿ ಯೂಸ್ ಮಾಡ್ತಾ ಇರ್ತೀವಿ, ಅದ್ರದ್ದು ಅದಕ್ಕೆ ಆದಂಥ ವ್ಯಾಲ್ಯೂ ಇರಲ್ಲ. ಹಾಗಾಗಿ ಅದನ್ನು ರೈತರಿಗೂ ಜಾಗೃತಿ ಆಗಬೇಕು, ಜನಗಳಿಗೂ ಜಾಗೃತಿ ಆಗಬೇಕಂತೇಳಿ ನಾವು ಹೂಗಳನ್ನ ಬೇರೆ ಬೇರೆ ಸುಮಾರು ಒಂದು 30-35 ಥರದ ಹೂಗಳು ಪ್ರದರ್ಶನ ಕೂಡ ಇಲ್ಲೇ ಬೆಳೆದು ಪ್ರದರ್ಶನ ರೈತರಿಗೂ ಮಾಡ್ತಿದ್ದೀವಿ. ಮತ್ತು ಬೇರೆಯವರು ಯಾವುದೇ ರೀತಿಯ ಡೆಕೋರೇಷನರ್ ಆಗಿರ್ಬೋದು ಈ ಹೂಗಳನ್ನು ಬೆಳಿಬೋದು ಅಂತೇಳಿ ತೋರಿಸ್ಲಿಕ್ಕೆ ಪ್ರದರ್ಶನ ಮಾಡ್ತಾ ಇದ್ದೀವಿ. ಅದರದಲ್ಲೇ ನಮ್ಮ ಮೈಸೂರು ಮತ್ತು ಚಾಮರಾಜನಗರದಲ್ಲಿ ಭಾಗದಲ್ಲಿ ಯಥೇಚ್ಛವಾಗಿ ತರಕಾರಿ ಬೆಳೆಗಳಲ್ಲಿ ಟೊಮೊಟೊ, ಮೆಣಸಿ, ಬದನೆ, ಕೋಸುಗಳಾಗಿರ್ಬೋದು, ಬಳ್ಳಿ ತರಕಾರಿಗಳಾಗಿದ್ದು ಬೆಳೀತಾರೆ. ಅದರಲ್ಲಿ ಹೆಚ್ಚಿನ ಇಳುವರಿ ಬರ್ತಕ್ಕಂಥ ತಳಿಗಳನ್ನ ಇಲ್ಲಿ ಪ್ರತ್ಯಕ್ಷತೆ ಮಾಡಿದ್ದೀವಿ. ಅಂದರೆ ಟೊಮೊಟೊದಲ್ಲಿ ಸುಮಾರು ಒಂದು 14 ಥರ ತಳಿಗಳು ಪ್ರತ್ಯಕ್ಷತೆ ಕೊಟ್ಟಿದ್ದೇವೆ. ರೈತರು ಸೆಲೆಕ್ಟ್ ಮಾಡ್ಕೋಬೋದು ಯಾವ ತಳಿ ನಮಗೆ ಈ ಟೈಮಲ್ಲಿ ಯಾವ ತಳಿ ಸೂಕ್ತ ಬೆಳೀಲಿಕ್ಕೆ ಅಂತ ಅವ್ರು ನೋಡ್ಬಿಟ್ಟು ಅವರೇ ಡಿಸೈಡ್ ಮಾಡ್ಕೋಬೋದು. ಹಾಗಾಗಿ ಪ್ರತ್ಯಕ್ಷತೆ ನಾವು ಇಲ್ಲೇ ಬೆಳೆದ್ಬಿಟ್ಟು ಕೊಟ್ಟಿದ್ದೀವಿ. ಯಾವುದು ಟೊಮೊಟೊ ಆಗಿರ್ಬೋದು, ಮೆಣಸಿ ಆಗಿರ್ಬೋದು, ಬದನೆ ಆಗಿರ್ಬೋದು, ಗೆಡ್ಡೆಕೋಸು, ಹೂಕೋಸು, ಬೆಂಡೆ, ಬಳ್ಳಿ ತರಕಾರಿಗಳಲ್ಲಿ ನೀವು ಹೀರೆಕಾಯಿ ಆಗಿರ್ಬೋದು, ಸೋರೆಕಾಯಿ ಆಗಿರ್ಬೋದು, ಹಾಗಲಕಾಯಿ ಆಗಿರ್ಬೋದು, ಮಂಗಳೂರು ಸೌತೆ ಆಗಿರ್ಬೋದು, ಈ ರೀತಿ ಸುಮಾರು ಒಂದು 30-35 ಥರದ ಸೊಪ್ಪು ಏನು ತರಕಾರಿ ಬೆಳೆಗಳು. ಮತ್ತು ವಿಶೇಷತೆ ಏನಪ್ಪ ಅಂದರೆ ಸೊಪ್ಪು ತರಕಾರಿಗಳನ್ನು ಕೂಡ ನಾವಿಲ್ಲಿ ಡೆಮೊ ಮಾಡಿ ಪ್ರತಿಷ್ಠೆ ಕೊಟ್ಟಿದ್ದೀವಿ. ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ, ನಮಸ್ಕಾರ. ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ. ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ, ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.